ಹಾಯ್ ಸ್ಟ್ರೆಂಡ್ಸ್, ಇವತ್ತು ನಾನು ನಿಮಗೆ ಏಂಜಿಯನ್ ಸಿವಿಲೈಸೇಷನ್ ಆಫ್ ಇಂಡಿಯಾ 8th ಸ್ಟ್ಯಾಂಡರ್ಡ್ನ 3rd ಲೆಸನ್ ಮಾಡ್ತಾ ಇದ್ದೀನಿ. ಇದು 8th ಸ್ಟ್ಯಾಂಡರ್ಡ್ಗೂ ಇದೆ ಹಾಗೂ 6th ಸ್ಟ್ಯಾಂಡರ್ಡ್ಗೂ ಇದೆ, ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ಸ್ ತೊಗೊಳ್ಳೋರಿಗೂ ಕೂಡ ಅನುಕೂಲ ಆಗಲಿ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಯಾರಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ಇಷ್ಟ ಆದರೆ ನಿಮಗೆ ಒಂದು ಲೈಕ್ ಕೊಡಿ. ಏಂಜಿಯನ್ ಸಿವಿಲೈಸೇಷನ್ ಆಫ್ ಇಂಡಿಯಾ ಅಂತಂದರೆ ಭಾರತದ ಪ್ರಾಚೀನ ನಾಗರಿಕತೆ. ನಾಗರಿಕತೆ ಅಂತಂದ್ರೆ ಏನು? ಓಲ್ಡ್ ಏಜ್, ಓಲ್ಡ್ ಸ್ಟೋನ್ ಏಜ್ ಈ ಘಟ್ಟದಲ್ಲಿ ಪೀಪಲ್ಸ್ ಮೂವಿಂಗ್ ಫ್ರಮ್ ಒನ್ ಪ್ಲೇಸ್ ಟು ಅನದರ್ ಪ್ಲೇಸ್ ಫಾರ್ ದ ಪರ್ಪಸ್ ಆಫ್ ಹಂಟಿಂಗ್ ಅಂಡ್ ಗ್ಯಾದರಿಂಗ್ ದ ಫುಡ್. ಆಹಾರವನ್ನು ಹುಡ್ಕೊಂಡು ಮತ್ತು ಬೇಟೆ ಆಡೋದಕ್ಕೆ ಅಂತೇಳಿ ಜನ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗ್ತಾ ಇದೆ. ತದನಂತರ ದ ಸ್ಟೇ ಇನ್ ಒನ್ ಆಫ್ ದ ಪರ್ಟಿಕ್ಯುಲರ್ ಪ್ಲೇಸ್, ಒಂದೇ ಕಡೆ ಅವರು ನೆಲೆಯೂರುವುದಕ್ಕೆ ಶುರು ಮಾಡಿದರು. ಅಲ್ಲಿಂದ ಮುಂದಕ್ಕೆ ಇದನ್ನು ನಾವು ಸಿವಿಲೈಸೇಷನ್ ಅಂತ ಹೇಳಿ ಕರಿತೀವಿ, ನಾಗರಿಕತೆ ಅಂತ ಹೇಳಿ ಹೇಳ್ತೀವಿ. ಅದರಲ್ಲೂ ಭಾರತದ ಹಳೆಯ ನಾಗರಿಕತೆಯ ಬಗ್ಗೆ ನಾವಿವತ್ತು ತಿಳ್ಕೊಳ್ಳೋಣ. ಏನ್ಷಿಯಂಟ್ ಸಿವಿಲೈಸೇಷನ್ ಆಫ್ ಇಂಡಿಯಾ, ಭಾರತದ ಪ್ರಾಚೀನ ನಾಗರಿಕತೆ. ಹೌ ದ ಪೀಪಲ್ ಆರ್ ಸಿವಿಲೈಸ್ಡ್, ಹೌ ವಾಸ್ ದ ಪೀಪಲ್ ಸಿವಿಲೈಸ್ಡ್, ಯಾವ ರೀತಿ ಮನುಷ್ಯ ಸಿವಿಲೈಸ್ ನಾಗರಿಕತೆಗಳನ್ನು ನಾಗರಿಕರಾಗಿ ಹೊಂಟಾ ಬಂದರು. ಫಸ್ಟ್ ದ ನೊಮ್ಯಾಡಿಕ್ ಲೈಫ್ ಬಿಕಮ್ ಸ್ಟೇಬಲ್. ನೊಮ್ಯಾಡಿಕ್ ಲೈಫ್ ಬಿಕಮ್ ಅ ಸ್ಟೇಬಲ್ ಅಂತಂದ್ರೆ ಅಲೆಮಾರಿ ಹಂತದ ಜನರು ಒಂದು ಕಡೆ ಸ್ಟೇಬಲ್ ಆಗಿ ನಿಂತ್ಕೊಂಡಿದ್ದು, ಇದು ಮೊದಲ ಹಂತ. ಆರ್ಕಿಯೊಲಜಿಸ್ಟ್ ಫೈಂಡ್ ಔಟ್ ಸಮ್ ಆಫ್ ದ ಹಟ್ಸ್ ಅಂಡ್ ಹೌಸಸ್. ಆರ್ಕಿಯೊಲಜಿಸ್ಟ್ಗಳು ಕೆಲವೊಂದು ಮನೆಗಳನ್ನ, ಕೆಲವೊಂದು ಗುಡಿಸಲುಗಳನ್ನ ಪತ್ತೆ ಹಚ್ಚುತ್ತಾರೆ. ಎಲ್ಲಿ ಪತ್ತೆ ಹಚ್ಚುತ್ತಾರೆ ಅಂತಂದ್ರೆ ಬುರ್ಜಾ ಹೋಮ್ ಇನ್ ಕಾಶ್ಮೀರ್, ಬುರ್ಜಾ ಹೋಮ್ ಇನ್ ಕಾಶ್ಮೀರ್. ದ ಪೀಪಲ್ ಲಿವ್ಡ್ ಇನ್ ದ ಬಿಗ್ ಶಾಲೋ ಪಿಟ್ಸ್ ಇನ್ ದ ಸಾಯಿಲ್ ಅಂತಂದ್ರೆ ಅಲ್ಲಿಯ ಜನ ಹೇಗೆ ವಾಸವಾಗಿರ್ತಾರೆ ಅಂತಂದ್ರೆ ಭೂಮಿಯನ್ನ ಅಗೆದುಬಿಟ್ಟು ರಂಧ್ರದ ಮೂಲಕ ಅದರ ಒಳಗೆ ನೆಲಮಳಿಗೆ ಅಂತ ಹೇಳಿರ್ತಾರೆ, ನೆಲಮನೆ ಅಥವಾ ನೆಲಮಳಿಗೆಗಳನ್ನ ರೂಪಿಸ್ಕೊಂಡು ಅಲ್ಲಿ ವಾಸವಾಗಿದ್ರು. ದೊಡ್ಡ ದೊಡ್ಡ ಏನು ಗುಂಡಿಗಳನ್ನ ಮಾಡಿಕೊಂಡು ಅದರ ಒಳಗಡೆ ಅವರು ವಾಸವಾಗಿದ್ರು. ವೈ ದೇ ಲಿವ್ಡ್ ಇನ್ ಅ ಪಿಟ್ಸ್, ಯಾಕೆ ಅಲ್ಲಿ ವಾಸವಾಗಿದ್ರು, ಯಾಕೆ ಅಂತಂದ್ರೆ ದೇ ವಾಂಟ್ ಅ ಪ್ರೊಟೆಕ್ಷನ್, ಅವರುಗಳಿಗೆ ರಕ್ಷಣೆ ಬೇಕಿತ್ತು ಫ್ರಮ್ ದ ಕೋಲ್ಡ್ ವೆದರ್ ಅಂಡ್ ವೈಲ್ಡ್ ಅನಿಮಲ್ಸ್. ಅಂತಂದ್ರೆ ಚಳಿಯಂತಹ ವಾತಾವರಣ, ಮಳೆಯಂತಹ ವಾತಾವರಣದಿಂದ ರಕ್ಷಣೆಯನ್ನು ಪಡೆಯಲು ಮತ್ತು ಅಲ್ಲಿನ ಕಾಡು ಪ್ರಾಣಿಗಳಿಂದ ರಕ್ಷಣೆಯನ್ನು ಪಡೆಯಲು ದೇ ಆರ್ ಮೇಡ್ ಹೌಸಸ್ ಲೈಕ್ ದಿಸ್, ಡಿಗ್ ದ ಶಾಲೋ ಪಿಟ್ಸ್ ಇನ್ ದ ಸಾಯಿಲ್. ಅಂಡ್ ದೇ ಚಿಲ್ಡ್ರನ್ ದೇ ಕನ್ಸ್ಟ್ರಕ್ಟೆಡ್ ದ ಸ್ಟೆಪ್ಸ್ ಐದರ್ ಸೈಡ್ ಆಫ್ ದ ಪಿಟ್ಸ್, ಎರಡೂ ಕಡೆ ಅವರು ಸ್ಟೆಪ್ಸ್ಗಳನ್ನ ಕನ್ಸ್ಟ್ರಕ್ಟ್ ಮಾಡಿದ್ರು. ಅದರ ಕೆಳಗಡೆ ಇಳಿದು ಹೋಗೋದಕ್ಕೆ ಬೇಕಾದ ಮೆಟ್ಟಿಲುಗಳ ವ್ಯವಸ್ಥೆಗಳನ್ನ ಮಾಡಿದ್ರು. ದೆನ್ ಚಿಲ್ಡ್ರನ್ ಆರ್ಕಿಯೊಲಜಿಸ್ಟ್ ಫೈಂಡ್ ಔಟ್ ಸಮ್ ಆಫ್ ದ ಮೆಟೀರಿಯಲ್ಸ್, ವಿಚ್ ಆರ್ ದ ಮೆಟೀರಿಯಲ್ಸ್, ದೇ ಆರ್ ಅರ್ಧನ್ ಪಾಟ್ಸ್, ಮಣ್ಣಿನಿಂದ ಮಾಡಿದ ಮಡಿಕೆ ಮತ್ತು ಕುಡಿಕೆಗಳನ್ನು ಅವರು ಫೈಂಡ್ ಔಟ್ ಮಾಡಿದ್ರು. ಅಂಡ್ ದೆನ್ ದೀಸ್ ಪಾಟ್ಸ್, ದೀಸ್ ಅರ್ಧನ್ ಪಾಟ್ಸ್ ಫೈಂಡ್ ಔಟ್ ಇನ್ಸೈಡ್ ಅಂಡ್ ಔಟ್ ಸೈಡ್ ದ ಪೀಸ್, ಒಳಗಡೆ ಆ ಒಂದು ಏನು ಅವರು ಗುಂಡಿಗಳನ್ನು ಮಾಡಿಕೊಂಡಿದ್ರು ಅದರ ಹೊರಗಡೆ ಮತ್ತು ಅದರ ಒಳಗಡೆ ಎರಡೂ ಕಡೆಯೂ ಕೂಡ ಕಾಣ್ಬರುತ್ತೆ. ವೈ? ಬಿಕಾಸ್ ಅಕಾರ್ಡಿಂಗ್ ಟು ದ ವೆದರ್ ಕಂಡೀಷನ್, ಅವರು ವೆದರ್ ಕಂಡೀಷನ್ ಆಧಾರದ ಮೇಲೆ ತಮಗೆ ಬೇಕಾದ ಫುಡ್ ಪ್ರಿಪರೇಷನ್ಸ್ ಅನ್ನ ಒಳಗಡೆ ಅಥವಾ ಹೊರಗಡೆ ಮಾಡ್ಕೊಳ್ತಾ ಇದ್ರು. ಇಟ್ ಈಸ್ ದ ಮೈನ್ ರೀಸನ್ ಫಾರ್ ದಿಸ್ ಒನ್. ಅಂಡ್ ಚಿಲ್ಡ್ರನ್ ಅನದರ್ ಒನ್ ಇಂಪಾರ್ಟೆಂಟ್ ಪ್ಲೇಸಸ್ ಫೈಂಡ್ ಔಟ್ ಬೈ ದ ಆರ್ಕಿಯೊಲಜಿಸ್ಟ್, ದಟ್ ಈಸ್ ಮೆಹರ್ಗರ್. ಇಟ್ ಈಸ್ ಒನ್ ಆಫ್ ದ ಫರ್ಟೈಲ್ ಲ್ಯಾಂಡ್, ಇಟ್ ಈಸ್ ಒನ್ ಆಫ್ ದಿ ಫರ್ಟೈಲ್ ಲ್ಯಾಂಡ್. ಹಿಯರ್ ದ ಪೀಪಲ್ ಆರ್ ಸ್ಟೇಡ್ ಫಾರ್ ಲಾಂಗ್ ಟೈಮ್, ಅಂದ್ರೆ ಇಲ್ಲಿಂದ ಜನ ಒಂದು ಕಡೆ ನೆಲೆಯೂರಲಿಕ್ಕೆ ಶುರು ಮಾಡಿದ್ರು. ದ ನೇಮ್ ಇಸ್ ಕಾಲ್ಡ್ ಮೆಹರ್ಗರ್. ವೇರ್ ಇಟ್ ಈಸ್ ದ ಮೆಹರ್ಗರ್? ದ ಮೆಹರ್ಗರ್ ಇಸ್ ದ ಒನ್ ಆಫ್ ದಿ ಫರ್ಟೈಲ್ ಲ್ಯಾಂಡ್ ಆಫ್ ಬೋಲಾನ್ ಪಾಸಸ್, ಬೋಲಾನ್ ಕಣಿವೆಯ ಒಂದು ಮಾರ್ಗದಲ್ಲಿ. ಅಂಡ್ ದೆನ್ ಇಟ್ ಲೆಡ್ ಟು ದಿ ಇರಾನ್, ಇರಾನ್ಗೆ ಹೋಗುವ ಮಾರ್ಗದಲ್ಲಿ ಸಿಕ್ತಕ್ಕಂಥದ್ದು ಒಂದು ಕಣಿವೆಯ ಅಲ್ಲಿ ಇರ್ತಕ್ಕಂಥದ್ದು ಮೆಹರ್ಗರ್. ಇಟ್ ಈಸ್ ದ ಫಸ್ಟ್ ವಿಲೇಜ್ ಆಫ್ ದ ಸಿವಿಲೈಸೇಷನ್ ಪೀಪಲ್, ಅಂತಂದ್ರೆ ನಾಗರಿಕತೆಯ ಜನರ ಕಾಲದಲ್ಲಿ ಕಂಡುಹಿಡಿದಂತ ಮೊದಲ ಹಳ್ಳಿ. ಇಟ್ ಈಸ್ ದ ಫಸ್ಟ್ ವಿಲೇಜ್. ಹಿಯರ್ ಚಿಲ್ಡ್ರನ್ ಹಿಯರ್ ಪೀಪಲ್ ಕಲ್ಟಿವೇಟ್ ದ ಬಾರ್ಲಿ ಅಂಡ್ ವೀಟ್ ಕ್ರಾಪ್, ಬಾರ್ಲಿ ಮತ್ತು ಗೋಧಿಯನ್ನ ಇಲ್ಲಿ ಬೆಳೀತಾ ಇದ್ರು. ಮೆಹರ್ಗರ್ನ ಪೀಪಲ್ ಕಲ್ಟಿವೇಟ್ ದ ಕ್ರಾಪ್ಸ್ ಆಫ್ ಬಾರ್ಲಿ ಅಂಡ್ ವೀಟ್ ಅಂಡ್ ರೇರಿಂಗ್ ದ ಗೋಟ್ ಅಂಡ್ ಶೀಪ್. ಅಂತಂದ್ರೆ
ಶೀಪ್ಗಳನ್ನು ಅಲ್ಲಿ ಕುರಿ ಮತ್ತು ಆಡುಗಳನ್ನು ಅಲ್ಲಿ ಸಾಕ್ತಾ ಇದ್ರು. ಅಂಡ್ ದೇ ಹ್ಯಾಡ್ ಬಿಲ್ಟ್ ದ ಹೌಸಸ್ ದಟ್ ಹೌಸಸ್ ಹ್ಯಾಡ್ ಫೋರ್ ಆರ್ ಮೋರ್ ರೂಮ್ಸ್. ಅವರು ಕಟ್ಟಿದಂತಹ ಮನೆಗಳಲ್ಲಿ ನಾಲ್ಕು ಅಥವಾ ನಾಲ್ಕಕ್ಕಿಂತ ಹೆಚ್ಚು ಕೋಣೆಗಳು ಕೂಡ ಇರ್ತಾ ಇದ್ರು. ಅಂಡ್ ದೇನ್ ನಾಟ್ ಓನ್ಲಿ ಫೈಂಡ್ ಔಟ್ ದ ಹೌಸಸ್, ಆರ್ಕಿಯೋಲಜಿಸ್ಟ್ ಫೈಂಡ್ ಔಟ್ ಸಮ್ ಆಫ್ ದ ಗ್ರೇವ್ಸ್ ಆಲ್ಸೋ. ಗ್ರೇವ್ಸ್ ಮೀನ್ಸ್ ಸಮಾಧಿಗಳನ್ನು ಕೂಡ ಅಲ್ಲಿ ನಾವು ಕಾಣ್ತೇವೆ. ಅಂಡ್ ದೆನ್ ಚಿಲ್ಡ್ರನ್ ಹಿಯರ್ ಅಲ್ಲಿಯ ಸಮಾಧಿಗಳಲ್ಲಿ ಮನುಷ್ಯರ ಜೊತೆಗೆ ಅನಿಮಲ್ಸ್ಗಳನ್ನು ಕೂಡ ಅಲ್ಲಿ ಬ್ಯೂರೈಡ್ ಮಾಡ್ತಾ ಇದ್ರು, ಅಂದ್ರೆ ಹೂಡ್ತಾ ಇದ್ರು. ಮನುಷ್ಯರ ಜೊತೆಗೆ ಪ್ರಾಣಿಗಳನ್ನು ಕೂಡ ಸೇರಿಸಿಬಿಟ್ಟು ಅಲ್ಲಿ ಅವರುಗಳನ್ನ ಹೂಡ್ತಾ ಇದ್ರು. ಅಂತಹ ಸಮಾಧಿಗಳನ್ನ ಕೂಡ ನಾವು ಈ ಮೆಹರ್ಗರ್ ಅಂತಕ್ಕಂಥ ಸ್ಥಳದಲ್ಲಿ ಕಾಣ್ತೇವೆ. ದೆನ್ ಚಿಲ್ಡ್ರನ್ ದ ಫಸ್ಟ್ ಸಿವಿಲೈಸೇಷನ್ ಆರ್ ಫಸ್ಟ್ ಅರ್ಬನೈಸೇಷನ್. ದ ಏನ್ಷಿಯಂಟ್ ಆರ್ಕಿಯೋಲಜಿಸ್ಟ್ ಫೈಂಡ್ ಔಟ್ ದ ಫಸ್ಟ್ ಸಿವಿಲೈಸೇಷನ್ ಹರಪ್ಪಾ ಸಿವಿಲೈಸೇಷನ್. ಓಕೆ ಚಿಲ್ಡ್ರನ್, ನೆಕ್ಸ್ಟ್ ಕ್ಲಾಸಲ್ಲಿ ನಾನು ಹರಪ್ಪಾ ಸಿವಿಲೈಸೇಷನ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋ ಹರಪ್ಪಾ ಸಿವಿಲೈಸೇಷನ್ಸ್ ಟೌನ್ಸ್ ಅಲ್ಲಿಯ ಸಿಟೀಸ್ ಯಾವ ರೀತಿ ಕನ್ಸ್ಟ್ರಕ್ಟ್ ಮಾಡಿದ್ದು ಅನ್ನೋದನ್ನ ನೆಕ್ಸ್ಟ್ ಕ್ಲಾಸಲ್ಲಿ ತಿಳಿಸ್ತೀನಿ. ಥ್ಯಾಂಕ್ ಯು.